नमस्कार नानीवत्तु कर्नाटक सरकार के पी एस कर्नाटक लोक सेवा आयोग इवरिंद गेजेटेड प्रोबेशनरी ऑफिसर्स अंदर के एस अंत साधारण करितर के एस ऑफिसर्स पोस्ट के अर्जी ऐन करदार अदर बगे आड़ते बंदी ग्रूप ए ग्रूप बी पोस्ट करदार इहल मुख्य है ग्रूप ए पोस्टल सहायक आयुक्त सहायक निर्देशक सहायक निम्हे कार्यदर्शी सह कार्यनिर्वाहक अधिकारी अथवा कल्याणाधिकारी डीवाईएसपी हागे प्रांशुपाल पी टी सी प्रांशुपाल हीगे ग्रूप एमगे वु पोस्ट करदार अदे रीति ग्रूप बी कूड़ा तहसीलदार ವಾಣಿಜ್ಯ ತೆರಿಗೆಯ ಅಧಿಕಾರಿಗಳು ಕಾರ್ಮಿಕ ಅಧಿಕಾರಿ ಅಥವಾ ಸಹಾಯಕ ಅಧೀಕ್ಷಕರು ನಿಬಂಧಕರು ಹಾಗೆ ನಿರ್ದೇಶಕರು ಅಬಕಾರಿ ಉಪ ಅಧೀಕ್ಷಕರು ಉದ್ಯೋಗಾಧಿಕಾರಿಗಳು ಮುಖ್ಯ ಅಧಿಕಾರಿಗಳು ಖಜಾನಾಧಿಕಾರಿಗಳು ಶಾಖಾಧಿಕಾರಿಗಳು ಅಂತ ಗ್ರೂಪ್ ಬಿ ನಲ್ಲಿ ಕರೆದಿದ್ದಾರೆ ಈ ಗ್ರೂಪ್ ಎ ನಲ್ಲಿ ಸರಿಸುಮಾರು 159 ಪೋಸ್ಟ್ಗಳಿದೆ ಹಾಗೆ ಗ್ರೂಪ್ ಬಿ ನಲ್ಲಿ 225 ಪೋಸ್ಟ್ಗಳಿದೆ ನೀವು ಇದರಲ್ಲಿ ಯಾವುದಕ್ಕಾದರೂ ಅಪ್ಲೈ ಮಾಡಬಹುದು ಅಪ್ಲೈ ಮಾಡೋದಕ್ಕೆ ಸಾಮಾನ್ಯವಾಗಿ ಅವರು ಎಜುಕೇಶನ್ ಕೇಳೋದು ಇದಕ್ಕೆ ಡಿಗ್ರಿ ಏನು ಪೋಸ್ಟ್ ಗ್ರಾಜುಯೇಷನ್ ಡಿಗ್ರಿ ಆಗಿದ್ರೆ ಅಡ್ಡಿ ಇಲ್ಲ ಹೌದು ಪದವಿ ಅಥವಾ ಸ್ನಾತಕೋತ್ತರ ಪದವಿ ಯಾವುದ್ರಲ್ಲಾದರೂ ಸರಿ ಅವರು ಹೀಗೆ ಅಂತ ಏನು ಕೇಳ್ತಿಲ್ಲ ಇಂಜಿನಿಯರ್ಸ್ ಅಪ್ಲೈ ಮಾಡಬಹುದು ಮೆಡಿಕಲ್ ನವರು ಅಪ್ಲೈ ಮಾಡಬಹುದು ಸಾಮಾನ್ಯ ಡಿಗ್ರಿ ಮಾಡಿರೋರು ಕೂಡ ಅಪ್ಲೈ ಮಾಡಬಹುದಾಗಿರುತ್ತೆ ಇದಕ್ಕೆ ಹಾಗಾಗಿ ಇದೊಂದು ಉತ್ತಮವಾದಂತಹ ಅವಕಾಶ ಸ್ಟ್ರೈಟ್ ಅವೇ ಆಫೀಸರ್ ಪೋಸ್ಟ್ಗೆ ನೀವು ಸೆಲೆಕ್ಟ್ ಆಗ್ತಾ ಇದ್ದೀರಿ ಇದು ನಿಮಗೆ ಮುಂದಿನ ದಿನದಲ್ಲಿ ಅಟ್ ದ ಟೈಮ್ ಆಫ್ ರಿಟೈರ್ಮೆಂಟ್ ತುಂಬಾ ಉನ್ನತ ಪೋಸ್ಟ್ಗೆ ಹೋಗೋದಕ್ಕೆ ಒಂದು ಬಹಳ ಉತ್ತಮವಾದಂತಹ ಅವಕಾಶ ಸೊ ಇದಕ್ಕೆ ಸಹಾಯ ಅಪ್ಲಿಕೇಶನ್ ಯಾವತ್ತಿಂದ ಕರೀತಾ ಇದ್ದಾರೆ ಅಂತಂದರೆ ಮಾರ್ಚ್ 4ನೇ ತಾರೀಕು 2024 ಮಾರ್ಚ್ 4ನೇ ತಾರೀಕು ಅಪ್ಲಿಕೇಶನ್ ಶುರು ಆಗುತ್ತೆ ಅರ್ಜಿ ಹಾಕೋದಕ್ಕೆ ಅದು ಸರಿಸುಮಾರು ಒಂದು ತಿಂಗಳ ಕಾಲ ಕೊಡ್ತಾ ಇದ್ದಾರೆ ಏಪ್ರಿಲ್ 3ನೇ ತಾರೀಕು 2024 ಏಪ್ರಿಲ್ 3ನೇ ತಾರೀಕುವರೆಗೂ ನಿಮಗೆ ಇದು ಅವಕಾಶಗಳು ಇರುತ್ತೆ ಅಪ್ಲಿಕೇಶನ್ ಮತ್ತು ಅಪ್ಲಿಕೇಶನ್ ಹೇಗೆ ಹಾಕೋದು ಅಂದರೆ ಆನ್ಲೈನ್ ಅಪ್ಲಿಕೇಶನ್ಸ್ ಹಾಗಾಗಿ ನೀವು ಮಾಡಬೇಕಾಗಿರೋದಷ್ಟೇ ನೀವು ಯೂಟ್ಯೂಬ್ ಮುಖೇನ ಈ ವಿಡಿಯೋಗೆ ಹೋಗಿದ್ರೆ ಅಲ್ಲಿ ಆ ವಿಡಿಯೋ ಕೆಳಗಡೆ ಇದು ಟೈಟಲ್ ಏನು ಇರುತ್ತೆ ಆ ಟೈಟಲ್ ಕೆಳಗಡೆ ನೀವು ಮೋರ್ ಅಂತ ಒಂದು ಪದ ಇರುತ್ತೆ ಕ್ಲಿಕ್ ಮಾಡಿ ನಿಮಗೆ ಡಿಸ್ಕ್ರಿಪ್ಷನ್ ಕಾಲಮ್ ಓಪನ್ ಆಗುತ್ತೆ ಅಲ್ಲಿ ನಾನು ಎಲ್ಲ ಲಿಂಕ್ಗಳನ್ನು ಕೊಟ್ಬಿಟ್ಟಿದ್ದೇನೆ ಅರ್ಥವಾಯ್ತಲ್ಲ ಎಲ್ಲ ಲಿಂಕ್ಗಳು ಅಂದರೆ ಕೆ ಪಿ ಎಸ್ ಸಿಯ ವೆಬ್ಸೈಟ್ ಲಿಂಕು ಅಡ್ವರ್ಟೈಸ್ಮೆಂಟ್ ಲಿಂಕು ಎಲ್ಲವನ್ನು ನಾನು ಕೊಟ್ಟಿದ್ದೇನೆ ನೀವು ಅದನ್ನು ನೋಡ್ಬೋದು ಅಲ್ಲಿ ಸೊ ಇನ್ನು ಈ ಬರುವಂಥದ್ದು ಸಹ ಏನು ಅಂದರೆ ನಾವು ತಿಳ್ಕೊಳ್ಬೇಕಾಗಿರೋದು ಅಟೆಂಪ್ಟ್ಸ್ಗಳು ಎಷ್ಟು ಅಂತ ಎಷ್ಟು ಸರಿ ಒಬ್ಬ ವ್ಯಕ್ತಿ ಬರೀಬೋದು ಈ ಪರೀಕ್ಷೆಗೆ ಅಂತ ಹೇಳಿ ಈ ಬಾರಿ ಏನು ಕೊಟ್ಟಿರ್ತಾರೆ ಪ್ರತಿ ಸರಿಯೂ ಒಂದು ಸ್ವಲ್ಪ ಚೇಂಜಸ್ ಇದ್ದರೂ ಇರುತ್ತೆ ಆದರೆ ಈ ಬಾರಿ ಮಾತ್ರ ಸಾಮಾನ್ಯದವರಿಗೆ ಐದು ಅಟೆಂಪ್ಟ್ಸ್ಗಳಿದೆ ಐದು ಅಟೆಂಪ್ಟಲ್ಲಿ ನೀವು ಈ ಪೋಸ್ಟ್ಗೆ ಬರಬೇಕಾಗತ್ತೆ ಇನ್ನು ಉಳಿದಂತೆ ಓ ಬಿ ಸಿ ಇರೆಲ್ಲ ಇರ್ತಾರಲ್ಲ ಅವರುಗಳಿಗೆ 7 ಅಟೆಂಪ್ಟ್ಗಳನ್ನು ಕೊಟ್ಟಿದ್ದಾರೆ 7 ಸರಿ ನೀವು ಈ ಪರೀಕ್ಷೆನ ತಗೊಳ್ಬೋದು ಅಷ್ಟರಲ್ಲಿ ನೀವು ಆಯ್ಕೆ ಆಗಬೇಕಾಗತ್ತೆ ಇನ್ನು ಎಸ್ ಸಿ ಎಸ್ ಟಿ ಇದ್ದಾರಲ್ಲ ಅವರಿಗೆ ಅವರ ಏಜ್ ಅಂದರೆ ಏನು ಲಾಸ್ಟ್ ಅವ್ರದ್ದು ಎಲಿಜಿಬಿಲಿಟಿ ಏಜ್ ಇರುತ್ತೆ ಅಲ್ಲಿಯವರೆಗೆ ಎಷ್ಟು ಸರಿ ಬೇಕಾದರೂ ಅವ್ರು ಅಪ್ಲೈ ಮಾಡ್ಬೋದು ಅವ್ರಿಗೇನು ಇತಿಮಿತಿ ಅಂತ ಏನಿಲ್ಲ 5, 7, 10 ಅಷ್ಟರಲ್ಲೇ ಅವರು ಪಾಸಾಗಬೇಕು ಅಂತೆಲ್ಲ ಅವ್ರದ್ದು ಅನ್ಲಿಮಿಟೆಡ್ ಇರುತ್ತೆ ಹಾಗಾದರೆ ಈ ಏಜ್ ಫ್ಯಾಕ್ಟರ್ ಅಂತ ಬಂದಾಗ ಸಾಮಾನ್ಯದವರಿಗೆ ಈ ಸರಿ ಏನು ಕೊಟ್ಟಿದ್ದಾರೆ ಅಂತ ಹೇಳಿ ಸಾಮಾನ್ಯದವರಿಗೆ ಈ ಸರಿ 38 ವರ್ಷಕ್ಕೆ ಕೊಟ್ಟಿದ್ದಾರೆ ಅಂದರೆ 38 ವರ್ಷದ ಒಳಗಿರುವವರು ಎಲ್ಲರೂ ಅಪ್ಲೈ ಮಾಡ್ಬೋದು ಅಂತ ಹಾಗಾದರೆ ಈ ಓ ಬಿ ಸಿ ಇಂಥವರಿಗೆಲ್ಲ 41 ವರ್ಷ ಕೊಟ್ಟಿದ್ದರೆ ಎಸ್ ಸಿ ಎಸ್ ಟಿನವ್ರಿಗೆ 43 ವರ್ಷದವರೆಗೂ ಅವಕಾಶ ಇದೆ ಹಾಗಾಗಿ ಯಾರ್ಯಾರು ಇದಕ್ಕೆ ಪ್ರಯತ್ನ ಪಡಬೇಕು ಅಂತಿದ್ದೀರಿ ನಿಮ್ಮೆಲ್ಲರಿಗೂ ಕೂಡ ಒಂದು ಸುವರ್ಣ ಅವಕಾಶ ಇದೆ ಈ ಸುವರ್ಣ ಅವಕಾಶವನ್ನು ನೀವು ಬಿಡಬೇಡಿ ಹಾಗೆ ಬಹಳ ಮುಖ್ಯವಾಗಿ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಆ ಲೈಕ್ ಬಟನ್ ಇದೆ ಲೈಕ್ ಬಟನ್ ಒತ್ತಿ ಹಾಗೆ ನೋಟಿಫಿಕೇಷನ್ಗೆ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಟಿಫಿಕೇಷನ್ ನೀವು ತಗೊಳ್ಬೋದು ಇನ್ನು ಬಹಳ ಮುಖ್ಯವಾಗಿ ಒಂದು ಪ್ರಶ್ನೆ ಬರುತ್ತೆ ಯಾವ್ಯಾವ ಇಲಾಖೆಗಳಿಗೆ ಸರ್ಕಾರದಲ್ಲಿ 10 ಹಲವು ಇಲಾಖೆಗಳಿದೆ
ಯಾವ್ಯಾವ ಇಲಾಖೆಗಳಿಗೆ ಈ ಒಂದು ಪೋಸ್ಟ್ಗಳು ಅದಕ್ಕೆ ಬೇಕಾಗಿದೆ ಮತ್ತು ಅದಕ್ಕೋಸ್ಕರ ಅರ್ಜಿಯನ್ನು ಆಹ್ವಾನಿಸಿದ್ದಾರೆ ಅಂತಂದರೆ, ಬಹಳ ಮುಖ್ಯವಾಗಿ ಗ್ರೂಪ್ ಎಗೆ ಬಂದರೆ ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ ಇಲಾಖೆ ಅಂತ ಇದೆ, ಅಲ್ಲಿಗೆ ಬೇಕಾಗಿದೆ. ವಾಣಿಜ್ಯ ತೆರಿಗೆ ಇಲಾಖೆಗೆ ಬೇಕಾಗಿದೆ, ಅದು ಗ್ರೂಪ್ ಏನು ಬೇಕು, ಗ್ರೂಪ್ ಬಿನೂ ಬೇಕಲ್ಲಿ. ಖಜಾನೆ ಶಾಖೆ ಇಲಾಖೆಗೆ ಬೇಕಾಗಿದೆ, ಹಾಗೆ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಅಂತಿದೆ, ಅಲ್ಲಿಗೆ ಬೇಕಾಗಿದೆ. ಒಳಾಡಳಿತ ಅಲ್ಲಿ DYSP ಎಲ್ಲ ಬೇಕಾಗತ್ತೆ. ಸಮಾಜ ಕಲ್ಯಾಣ ಇಲಾಖೆಗೆ ಬೇಕಾಗಿರುತ್ತೆ, ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ, ಇದೆಲ್ಲವೂ ಗ್ರೂಪ್ ಎ ಪೋಸ್ಟ್ಗಳಿಗೆ ಬೇಕಾಗಿರುವಂಥ ಸಂಸ್ಥೆಗಳು, ಇಲಾಖೆಗಳು. ಹಾಗೆ ಗ್ರೂಪ್ ಬಿ ಎಲ್ಲೆಲ್ಲಿಗೆ ಬೇಕಾಗತ್ತೆ ಅಂದರೆ ತಹಸೀಲ್ದಾರ್ ಗ್ರೇಟು ಅಲ್ಲಿ ಅದಕ್ಕೆ ತಗೊಳ್ತಿದ್ದಾರೆ, ಕಾರ್ಮಿಕ ಇಲಾಖೆ, ಸಹಕಾರ ಇಲಾಖೆ ತಗೊಳ್ತಿದ್ದಾರೆ, ಸಹಕಾರ ಸಂಘಗಳ ಲೆಕ್ಕ ಪರಿಶೋಧನಾ ಇಲಾಖೆ ಅಂತಿದೆ, ಅಲ್ಲಿಗೆ ಬೇಕಾಗಿದೆ. ಆರ್ಥಿಕ ಇಲಾಖೆ, ಅಬಕಾರಿ ಮತ್ತು ಖಜಾನೆ ಎರಡಕ್ಕೂ. ಕೌಶಲ್ಯ ಅಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ ಅಂತಿದೆ, ಅಲ್ಲಿಗೆ ಬೇಕಾಗತ್ತೆ. ಹಾಗೆ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಅಂತಿದೆ, ಅಲ್ಲಿಗೆ ಬೇಕಾಗಿದೆ. ನಗರ ಅಭಿವೃದ್ಧಿ ಇಲಾಖೆ ಇದೆ, ಹಾಗೆ ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರಗಳ ಇಲಾಖೆಗೆ ಬೇಕಾಗಿದೆ. ಪ್ರವಾಸೋದ್ಯಮ ಇಲಾಖೆ, ಕರ್ನಾಟಕ ಸರ್ಕಾರದ ಸಚಿವಾಲಯಕ್ಕೆ ಗ್ರೂಪ್ ಬಿ ಪೋಸ್ಟ್ಗಳು ಬೇಕಾಗಿದೆ. ಹಾಗಾಗಿ ಇದೊಂದು ಸರಿಸುಮಾರು 15-20 ಸರ್ಕಾರದ 15-20 ಇಲಾಖೆಗಳಿಗೆ ಬೇಕಾಗಿದೆ, ಆಯ್ಕೆ ಆಗುವಂತಹ ಒಂದು ಸುವರ್ಣ ಅವಕಾಶ ಇದು. ನೀವು ತಯಾರಿ ನಡೆಸ್ಕೊಳ್ಬೇಕಾಗತ್ತೆ. ನನ್ನ ಮುಂದಿನ ವಿಡಿಯೋನಲ್ಲಿ ಪ್ರಿಲಿಮ್ಸ್ ಅಂದ್ರೇನು, ಮೈನ್ಸ್ ಅಂದ್ರೇನು ಅದನ್ನೆಲ್ಲ ನಾನು ಹೇಳ್ತಾನೆ. ಈಗ ಮೊದಲು ನೀವು ಮಾಡಬೇಕಾಗಿರೋದು 4 ಮಾರ್ಚ್ಗೆ ಎಲಿಜಿಬಲ್ ಇರುವವರೆಲ್ಲರೂ ತಗೊಳ್ಳಿ. ಹಾಗೆ ಸ್ವಲ್ಪ ಆ ವೆಬ್ಸೈಟ್ಗೆ ಅಡ್ವರ್ಟೈಸ್ಮೆಂಟ್ ಕಾಪಿಗೆ ಹೋಗಿ ಅಲ್ಲಿಗೆ ಅದನ್ನೆಲ್ಲ ನೋಡಿ, ಪ್ರತಿಯೊಂದು ಲೈನ್ ಪ್ರತಿಯೊಂದು ಪದವನ್ನು ನೀವು ನೋಡಬೇಕಾಗತ್ತೆ, ಓದಬೇಕಾಗತ್ತೆ, ಅರ್ಥ ಮಾಡ್ಕೊಳ್ಬೇಕಾಗಿರುತ್ತೆ. ಅದನ್ನು ಮಾಡಿ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ನಿಮಗೆ ವಿಡಿಯೋ ಲೈಕ್ ಆಗಿದ್ರೆ ಲೈಕ್ ಹಾಕಿ. ನಮಸ್ಕಾರ, ಥ್ಯಾಂಕ್ ಯು.